ಸಮಸ್ತ ನಾಡಿನ ಜನತೆಗೆ 2018 ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ. 2018 ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನತೆಗೆ ಕೋರುತ್ತಿದ್ದೇವೆ. ಈ 2017ರಲ್ಲಿ ಏನು ಕಹಿ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದಿದೆ ಮರೆತು ಈ 2018 ನಿಮಗೆ ಹೊಸ ಸಿಹಿ ಘಟನೆಗಳು ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ವಿಧಾನಸಭಾ ಚುನಾವಣೆ ನಡೀತಾ ಇದೆ, ಇನ್ನೇನು 3-4 ತಿಂಗಳಲ್ಲಿ ವಿಧಾನಸಭಾ ಚುನಾವಣೆ ಬರ್ತಿದೆ. ಸೊ ಇಲ್ಲಿ ಮೀನ್ಸ್ ಕರ್ನಾಟಕ ಸರ್ಕಾರದಲ್ಲಿ ಯಾವ ನೀವು ಮಾನದಂಡ ಇಟ್ಕೊಂಡು 2013ರಲ್ಲಿ ಏನು ಪ್ರಣಾಳಿಕೆ ಬಿಡುಗಡೆ ಮಾಡಿತ್ತು? ಕಾಂಗ್ರೆಸ್ ಪಕ್ಷ 160 ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡಿತ್ತು. 160 ಪ್ರಣಾಳಿಕೆಗಳನ್ನು ಪೂರ್ಣಗೊಳಿಸಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ನುಡಿದಂತೆ ನಡೆದ ಸರ್ಕಾರ 160 ಪ್ರಣಾಳಿಕೆಗಳನ್ನು ಮುಗಿಸಿ ನುಡಿದಂತೆ ಕೆಲಸ ಮಾಡಿದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಸರ್, ಅದೇ ರೀತಿ ಮಹದೇವಪುರ ಕ್ಷೇತ್ರದಲ್ಲಿ ಯಾವ ರೀತಿ ನೀವು ಓಟನ್ನು ಕೇಳಲಿಕ್ಕೆ ಇಷ್ಟಪಡ್ತೀರಿ? 160 ಪ್ರಣಾಳಿಕೆ ಏನು ನಮ್ಮ ಕಾಂಗ್ರೆಸ್ ಬಿಡುಗಡೆ ಮಾಡಿತ್ತೋ ಅದರ ಪ್ರಕಾರ ಎಲ್ಲ ಕೆಲಸಗಳನ್ನು ಮಾಡಿದೆ. ಅದನ್ನು ಇಟ್ಕೊಂಡು ನಾವು ಓಟ್ ಕೇಳ್ತಾ ಇದ್ದೀವಿ. ಜನನು ನಮಗೆ ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಇಲ್ಲಿ ಅಭ್ಯರ್ಥಿ ಆಗಿರ್ಬೋದು ಏನಿಲ್ಲ, ಎ ಸಿ ಶ್ರೀನಿವಾಸ್ ಅವರೇ ಅಭ್ಯರ್ಥಿ, ಎ ಸಿ ಶ್ರೀನಿವಾಸ್ ಅವರೇ ಮುಂದಿನ MLA. ಅವ್ರಿಗೆ ಇಲ್ಲಿ ಜನ ಮತದಾರರು ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾರೆ? ತುಂಬಾ ಅಭೂತಪೂರ್ವವಾಗಿ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಅವರು ಮಾಡಿರೋ ಕೆಲಸಗಳು, ಪಾಪ ಚುನಾವಣೆಯಲ್ಲಿ ಸೋತರು, ರಾತ್ರಿ ಆಗಲು ದುಡಿದು ಜನಗಳ ಸೇವೆ ಮಾಡಿದ್ದಾರೆ. 2018 ನಮ್ಮ MLA ಮುಂದಿನ ಎ ಸಿ ಶ್ರೀನಿವಾಸ್ ಅವರೇ. ಇಲ್ಲಿ ಲೈಕ್ ಕ್ಷೇತ್ರ ಬೇರೆ ಕ್ಷೇತ್ರದಲ್ಲಿ ಆಗಿರುವಂತಹ ಕೆಲಸಗಳಲ್ಲಿ ಈ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ? ಎ ಸಿ ಶ್ರೀನಿವಾಸಣ್ಣವರು ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಈಗ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಸದಸ್ಯರಿಂದ ಹಿಡಿದು ಎಲ್ಲ ನಮ್ಮ ಕಾಂಗ್ರೆಸ್ ಇರೋದು. ಆದ್ದರಿಂದ ನಮ್ಮ ಕೈಯಲ್ಲಿ ತುಂಬ ಕೆಲಸಗಳು ಮಾಡಿಸಿದ್ದಾರೆ. ಈಗಲೂ ಅವ್ರು ಹೇಳೋದೊಂದೇನೆ, ಜನಗಳು ಕೆಲಸ ಮಾಡಿ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ನಾವು ಜನಗಳು ಎ ಸಿ ಶ್ರೀನಿವಣ್ಣನವರ ಮುಖಾಂತರ ನಾವು ಈ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಿರ್ಬೋದು, ತಾಲೂಕು ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲ ನಮ್ಮ ಕಾಂಗ್ರೆಸ್ ಸದಸ್ಯರವ್ರದಿಂದ ನಾವು ಶ್ರೀನಿವಣ್ಣವ್ರು ಹೇಳ್ದಂಗೆ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ 2018 ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅದರಲ್ಲೂ ಮುಖ್ಯವಾಗಿ ನಮ್ಮ ಸೀನಣ್ಣವ್ರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೈ ಫ್ರೆಂಡ್ಸ್ ಅಂಕಲ್.